ಬಳಿದಲೆ ಮದನ್ನೇ ಬೋಳಿ ಬಳಿರಲ್ಲ ಈ ನರ ಮನ ಪಂಚಕರ ನಾನು ಅವ್ರ ಜೊತೆಲೆ ಸರವಾಗಿ ನಡೆಸುತ್ತಿದ್ದೆ ಗಂಡು ಗಡಿಯಾಗಿ ಬಳವರ ಈ ಭೂಮಿ ಮೇಲೆ ಸಾಕ ಬಳದಲೆ ಮುಡ ಓ ಸಿಕಂಡಿಯಿಂದ ಈ ಭೂಮಿ ಬಿಡದ ಕೊಂಡಾಡ್ರೆ ಮುರ್ಕರ ಏ ಮುಡರ ಇಲ್ಲೇ ಮಂದಮತಿ ಈ ಭುವನಗಳ ಹುಟ್ಟದ ಪುರುಷರ ಶ್ರೀ ಸಂಗಂತ ನಿಮ್ಮಂತ ಚಂಡರಂತ ಫಲವೇನ ಕಂಡಿರ ಮುಡರ ಜಗತ್ತ ಮಾಡರ ಬಳಿದಲೆ ಪರಮ ಚಂಡಾಲನೇ ಬಳಿದಲೆ ಮದಂದನೇ ಮೂರ್ಖ ಬಾಯಿಗೆ ಬಂದಂತೆ ಬೊಗಳುವುದಕ್ಕೆ ನಿನ್ನ ನಾಲಿಯ ಉದ್ದವಾತೆ ಹೇಗೆ ಮಾತಾಡ ಸ್ವಲ್ಪ ಬಂದ ಕಂಡಂತೆ ಮಾತನಾಡಿದರೆ ನಿನ್ನ ಗುಂಡಿಯೆಲ್ಲ ಸೊಡಲಂತೆ ಎನ್ನ ಕರರುತ್ರಮದ ಕಟಕದಿಂದ ಕಾಲು ಬಿಡುವ ಈ ಭುವನ ಮಂಡಲಕ್ಕೆ ಒಗೆದ ಹೋದರೆ ಬೇರೆ ನೀನಾವ ಮಹಾಬಲವಂತರನ್ನು ನಮ್ಮೆದುರಿಗೆ ಜಂಬವನ್ನು ಕೊಚ್ಚಿಕೊಳ್ಳುವ ಬಣ್ಣ ಆರಿಸ್ಬಿಡೋ ನೋಡಿದ ಗಗನ ಮಂಡಲಕ್ಕೆ ಉಂಡ ಬೋಳಿ ಬಡಲ್ಲ ಇಲ್ಲ ಪಂಚಕರ ಇಂಥ ವೀರಾಜ ವೀರನ ಮನ್ಮತ್ತನ್ನು ಸಾರಿಸಬಲ್ಲದ ನೀವೇನಾದ್ರೂ ಹೀಗನೆ ಹುಟ್ಟು ಬಂದಿರ ಹೇಗ ಸಹಜವಾಗಿ ಹುಟ್ಟು ಬಂದ್ರೆ ಬೋಳಿ ಈ ಭೂಮಿ ಮೇಲೆ ಹುಟ್ಟಿದ ಈ 94 ಲಕ್ಷದ ಜೀವನ ಸ್ಥಿರವಾಗಿ ನಡೆಸುತ್ತಿದ್ದರೆ ಹೇ ಜಗತ್ತ ಜನರು ಆಗಿರೋದು ಊರ್ವಶಿ ಅಂದ ಬಳಿಕೆ ಎನ್ನ ಕಡೆಗಣಿಸಿ ಸಂಸಾರವನ್ನು ಸಾಗರ ವಿಜಯ ದಡುವ ಸೇರಿರಿ ಕೇವಲ ಜಡಮತಿಗಳಾಗಿ ದುಷ್ಟತನದಿಂದ ಶರೀರ ನಷ್ಟಗಳಿಗೆ ಕೆಟ್ಟು ಹೋಗೋಕೆ ನಿಮಗೆ ಇಷ್ಟವಾಗ್ತೇಗ ಬೆಷ್ಟ ಮನುಷ್ಯರೇ ಫರ್ಮ ತಂಡಾದರೆ ಈ ಮೂರ್ಖನಾದ ಮನ್ಮತ ನೀನಾಡುವ ಮಾತೆಲ್ಲ ವ್ಯರ್ಥ ಎಲ್ಲ ಈ ಕೋತಿ ಬೇಡವನ್ನು ಕೇಳ ನಿಜ ಅದೇನು ಜಟಮತಿಯ ನಿನ್ನ ಜೊತೆ ಯಾವ ದೇವಿ ದಿವಾಗುವ ರೀತಿ ಎಲ್ಲ ಈ ಮಂದಮಜ ಜಡಮಜ ನಮ್ಮಯ ಸಂಗಡಕ್ಕೆ ಬಾರದ್ರು ಬಂದರೆ ಬರುವುದರಿಗೆ ಕೇಡ ಬಂದರೆ ಏನು ಮಾಡೋರಿಲ್ಲ ಮೂರ್ಖರ ಈ ಕುಲ್ಲ ಮನಜಿರ ಏ ಬಷ್ಟ ಮನಜಿರ ನಾವು ಹಠಯೋಗ್ಯ ಬ್ರಹ್ಮಚಾರಿಗಳು ದೇವತೆಗಳ ಉಪನ್ಯಾಸಕರು ಯೋಗ ಯಜ್ಞಾದಿ ಅರ್ಚಕರು ಸಿರಿಯರಿಯ ಸಂಭೂತರು ನೀನು ನಮ್ಮನ್ನು ಎಷ್ಟು ಪರಿಪರಿಯಿಂದ ಕಾಡಿ ಬೇಡಿದ್ರೆ ಸಿರಿಯರ ಸಂಘವನ್ನು ಬಯಸರವ ಆದ ಕಾರಣ ಬೈರ ನಮ್ಮ ಹತ್ತಿರಕ್ಕೆ ಬಾರದ ಬಂದ ದಾರಿ ಮಿಡಿದುಕೋ ಮೂಡ ಬಂದು ಬಂದಿಗೆ ಕೇಳ ನಾರಾಯಣ ನಮ್ಮ ಕಡೆ ಮರ್ಕರ ಮನ್ಮತ ಅಂತ ಕಡೆ ಮುರ್ಕನೆ ಈ ನಿಮ್ಮ ಮನೆ ಮಾತಿನ ನೀಚ ಸಾತ್ರ ಈ ಕಾಮಸೂತ್ರ ಮುಂದೆ ಹಂಬರಿಯಲಾರ್ದ ಹರಿಯರ ಮಾತಿನ ಬಿಡಿದು ಬರ್ತಾಳವ ನಿಮ್ಮಂತ ನರ ಕುರಿಗಳ ಸುಮ್ಮನೆ ಬಿಡಬಲ್ಲದೆ ಹೇಗೆ ಯಾರು ಬಿಡಲು ಸ್ವಲ್ಪ ಮೂರ್ಖರ ನಿಮ್ಮನ್ನು ಹೀಗೆ ಸುಮ್ಮನೆ ಬಿಟ್ಟರ ಈ ಲೋಕದಲ್ಲಿ ಇರೋ ಸ್ತ್ರೀಯರು ಜನನ್ನು ನಿಂದಿಸಿ ನುಡಿಯರ ಬಳಿರಿ ಇನ್ನ ಮಾತಿನಿಂದ ಏನು ಪ್ರಯೋಜನ ಎನ್ನ ಪಂಚಪಾಣ ನುಡಿನ ಹೃದಯಕ್ಕೆ ನಾಡ್ಸೋನು ನೋಡಿದ್ರೆ ನಾರಾಯಣ ಪಂಪಸ್ಕರ ಪಣ್ಣ ಮನುಜರ ಎಲೆ ಹುಡುಗ ಮನಿತನೇ ನಿನ್ನೆಯ ಬಿಡಿ ನುಡಿಗಳನ್ನು ಕೇಳಿ ಎನ್ನೊಳಗೆ ಹುಟ್ಟಿ ಬರ ಕಿಡಿಗಣ್ಣ ರಭಸಕ್ಕೆ ನಿನ್ನ ತೊಡೆ ನೆಳಗನ್ನು ಕಡ್ದ ಈ ಚಡಿದೊಳಗೆ ಬೀಸಾಡ್ಬಿಡೋಣ ಯಾರು ಬೀಸೋಣ ಸ್ವಲ್ಪ ಎಲೆ ಮೂಡ ಆದರೆ ಪರರು ಕೇಳು ಬಯಸು ಬರದ ನಿನ್ನನ್ನು ಸುಮ್ಮನೆ ಬಿಟ್ಟೋದ ನೀನು ಬಿಟ್ಟರೆ ಪಂಚ ಬಾಣಗಳು ಸುಟ್ಟು ಭಸ್ಮವಾಯ್ತು ನೋಡು ಮಂದುಮತಿ ಬಂದು ಅತೀತನಿಂದ ಅದಾಗತ್ತೆ ಅದೇ ಪ್ರಕಾರ ಹಿತಕ್ರಿಯೆ ಮರ್ಕರ ಅದೇ ಪ್ರಕಾರ ಹಿತಕ್ರಿಯೆ ಆಹೋ ಸ್ತ್ರೀಯರಿಗೆ ಸಂಬೋತರದ
ನಾರಾಯಣರೇ ಓಹೋ ಮನ್ಮಥರಾಜನೇ ಎನ್ನ ಮಹಾಪರಾಧವನ್ನು ಮನ್ನಿಸಿರೆ ನಿಮ್ಮಯ ಗಣಮ ಮಗಿಯನ್ನ ಹರಿಯದೆ ನಿಮ್ಮಳ ಕಡೆ ಮರಕ್ಕಿಂತ ವರ್ಜಿಸಿದನ ಬಳಿರೆ ಹಲಲಲಲಲಲಲಲ ಜರ ಒಡೆನಾದ ದೇವಂದ್ರ ಹಾಕಿ ನಿಂತು ನಿಮ್ಮ ತಪಸ್ಸು ಭಂಗಪಡಿಸಲಿಕ್ಕೆ ಸುರಂಗನ ಒಡೆಗಡಿ ನಿಮ್ಮಲ್ಲಿಗೆ ಬರಬೇಕಾಯ್ತು. ನಿಮ್ಮಂತ ಮಹಾಪುರುಷರ ಮನೋನಿಷ್ಠೆಯನ್ನು ಸಂತಿರ ಕಂಡಿರ ನಾರಾಯಣರೇ ಮಹಾವೀರರೇ. ಓಹೋ ಅಣ್ಣಯ್ಯ, ಅಹೋ ತಮ್ಮಯ್ಯ, ಈ ದೇವೇಂದ್ರ ನಮ್ಮ ಸಿಂಹಾಳಕರು ನಮ್ಮ ತಪಸ್ಸನ್ನು ಕೆಡಿಸಲಿಕ್ಕೆ ಸುರಸುಂದರ ನಮ್ಮಲ್ಲಿ ಕಳಿಸಿರಬೇಕಾದರೆ ನಾವೇನೋ ಸ್ತ್ರೀಯರ ಕಾಣಲಾರ ತಿಳ್ಕೊಂಡು ಸಹಜವಾಗಿ ತಿಳ್ಕೊಂಡ್ರೆ ತಮ್ಮಯ್ಯ. ಅಹೋ ಅಗ್ರಜ, ಓಹೋ ಅನುಜ, ನಾವು ಮನಸ್ಸು ಮಾಡಿದರೆ ಬೇಕಾದ ಸ್ತ್ರೀಯರನ್ನು ಸೃಷ್ಟಿಸಬಲ್ಲೆವೋ. ಆದ ಕಾರಣ ಓರ್ವ ಸ್ತ್ರೀಯನ್ನು ಸೃಷ್ಟಿಸಿ ದೇವತಾ ಸ್ತ್ರೀಯರು ಕಡು ಮೂರ್ಖನಾದ ದೇವೇಂದ್ರಿಯ ಮುಖ ಭಂಗವನ್ನು ಮಾಡಲಿಕ್ಕೆ ಹೋಗುವ ಸ್ಥಳಕ್ಕೆ ಹೋಗೋಣ ಅಗ್ರಜ. ಈ ಮಾತು ಸಹಜ. ಅಹೋ ತಮ್ಮ ನಿನ್ನ ಇಷ್ಟ ಅಂತಾಗರೆ. ಅಹೋ ತಮ್ಮ ನಿನ್ನ ಇಷ್ಟ ಅಂತಾಗರೆ. ಬಳಿರಲೆ ಸಾರಥಿ ಏಕಾಂತ ಮಂದಿರಕ್ಕೆ ಸೂಟಿನ ರಥವನ್ನು ಬಿಡುವಂತನಾಗ ಸಾರಥಿ ವರ್ಷ ದೈವರ್ತಕತೆ ದೀರ್ಘಾಯುಸ್ತು ಮಸ್ತು ಮೇಲಕ್ಕಳಮ್ಮ ಬಾಲಮಣಿ ನೀನು ಶುಭವಾಗಲಿ. ಅಪ್ಪಯ್ಯ, ಅಮ್ಮ ಮಗಳೇ, ಹೇಳುವನೆ ಕೇಳು. ಅದೇನು ವಿಸ್ತಾರ ಮಗಳೇ? ಎಲ್ಲನೇ ಸೃಷ್ಟಿಸಿದ ಎಲ್ಲನೇ ಸೃಷ್ಟಿಸಿದ ಕಾರಣವೇನಾವೋ ಪಿತನೆ, ಕಾರಣವೇನಾವೋ ಪಿತನೆ ಎಲ್ಲನೇ ನನ್ನದು ಈ ರೀತಿ ನೀವು ಸೃಷ್ಟಿ ಮಾಡಲು ಕಾರಣವೇನ? ಎನ್ನಯ ಮುಂದೆ ತಿಳಿಸಿರಿ ನೀವು ನಿಮ್ಮನ್ನು ಬೇಡುವೆ ನಾನು. ಎಲ್ಲನೇ ಸೃಷ್ಟಿಸಿದ ಕಾರಣವೇನೋ ಎಲ್ಲನೇ ತಂದೆಗಳಿರ ಅಮ್ಮ ಮಗಳೇ, ನನ್ನನ್ನು ಈ ರೀತಿ ಸೃಷ್ಟಿ ಮಾಡುವುದಕ್ಕೆ ಕಾರಣವೇನು ಎನ್ನ ಮುಂದೆ ತಿಳಿಸರೈ ಅಪ್ಪಗಳಿರ. ಅಮ್ಮ ಮಗಳೇ, ತಂದೆ, ನಿನ್ನನ್ನು ಸೃಷ್ಟಿಸಲು ಕಾರಣವೇನೆಂದರೆ ಕಾರಣವೇನು? ಆದಮನಾದ ದೇವೇಂದ್ರ ನಮ್ಮ ಚಂಡಾಲು ನಮ್ಮ ತಪಸ್ಸಿನ ಪ್ರಭಾವವನ್ನರಿತ ನಾವು ಮಾಡುವ ತಪ್ಪು ನಿಷ್ಠೆಗಳಿಗೆ ಕಡುಭಂಗವನ್ನು ತರಲು ದೇವಲೋಕ ನರ್ತಕರು ನಮ್ಮಲ್ಲಿ ಕಳಿಸಿರುವಂತೆ. ಆದ ಕಾರಣ ಭಂಗವನ್ನು ಮಾಡಲಿಕ್ಕೆ ತ್ರಿಲೋಕ ಸುಂದರಗಳನ್ನು ಶಿಕ್ಷೆ ಕೋಮಲಂಗಿ ವರಮಂಗಲಂಗಿ. ತಂದೆ, ಅಮ್ಮ ಮಗಳೇ, ಮತ್ತು ಹೇಳುವೆನು ಕೇಳಿರಿ. ಅದೇ ವಿಸ್ತಾರ ಮಗಳೇ. ನನಗೆ ಒಂದು ನಾಮಕರಣವ ಮಾಡಿರಿ ನೀವು ಬೇಡುವೆ. ನನಗೆ ಒಂದು ನಾಮಕರಣವ ಮಾಡಿರಿ ನೀವು ಕೇಳುವೆನ. ಎನ್ನಯ ಮಾತು ನಡೆಸಿರಿ ನೀವು. ಆ ಆ ಆ
ಇದೇ ಕೊರಗುಂದಿಗೆ ಆರಾಮದ ಮಾಬುಷಣ್ಣ ಅವರು ಇವತ್ತು ರೊಕ್ಕ ಏಸಾಗಿ ಆತಗ ಗೊತ್ತಿಲ್ಲಂಗೆ ಅಮ್ಮ 8 ಗಂಟೆಲ್ಲ ಶುರು ಮಾಡಿ ನಾವು ಊನೇರ ರೊಕ್ಕ ಮಾಬುಷಣ್ಣ ಅವ್ರಿಗೆ ಗೀತಮ್ಮಕ್ಕ ಅವ್ರಿಗೆ 501 ರೂಪಾಯಿ ಇನ್ನು ಉಳಿದಿದ್ದು ತಬಲಾ ಮಾಸ್ಟರ್ ನಾಗೇಶಣ್ಣ ಅವರಿಗೆ ಸಾರಥಿ ಪಾತ್ರ ಮಾಡಿದಂತೆ ಅವರಿಗೆ ಬಹುಮಾನ ಪ್ರಕಾರ ಮಾಡಿರ್ತಾರೆ ಇಲ್ಲಪ್ಪ ಅವರಿಗೆ ನಮ್ಮ ಹೃತ್ಪೂರ್ವಕ ನಮಸ್ಕಾರಗಳು. ಕಾಣಿಕೆ ಕೊಟ್ಟಂತಹ ಮಾಬುಸಭೆಯವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ತಂದೆಗಳಿರ ಸೃಷ್ಟಿ ಮಾಡಿದಿರಿ ನಿಜ, ಆದರೆ ನನಗೊಂದು ನಾಮಕರಣವನ್ನು ಮಾಡಬೇಕಲ್ಲ. ಆಹೋ ಎನ್ನ ಮೋಹದ ಮುದ್ದು ಕುಮಾರಿಯೇ, ನೀನು ನಮ್ಮ ತೊಡೆ ಒಳಗ ಧನಿಸಿದಿಂದ ನಿನ್ನ ಊರ್ವಶಂದು ನಾಮಕರಣವನ್ನು ಮಾಡಿದವ. ಶ್ರೀಲೋಕ ಸುರ ನಾರ್ಯರಲ್ಲಿ ಅತ್ಯಧುನಿಕ ಸುರಸುಂದರಿ ಊರ್ವಶಂದು ದೇವಗಣ ಎಡಬಿಡದ ಕೊಂಡರು ಕನ್ಯಾ ಪುತ್ರಿ ಕೋಮಲ ಕಾತ್ರೆ. ನಿಮ್ಮ ಉದರದಲ್ಲೇ ಜನಿಸಿದ ನಮ್ಮ ಜನ್ಮವು ಇಲ್ಲೇ. ಜನಿಸಿದ ನನ್ನ ಜನ್ಮವು ಇಲ್ಲ ಸಾರ್ಥಕವಾಯ್ತು ಬಿಡನೆ ಕೇಳಿರು ಎನ್ನಯ ನುಡಿಯನ ಆಲಿಸಿರಿ ಎನ್ನನೇ ಸೃಷ್ಟಿಸಿದ ಎನ್ನದರೆ ಅಮ್ಮ ಮಗಳೇ, ನಿಮ್ಮ ಉದರದಲ್ಲಿ ಜನಿಸಿದ ಎನ್ನ ಜನ್ಮ ಸಾರ್ಥಕವಾಯಿತು. ಹೌದೇನು ಮಗಳೇ? ಈಗ ನಾನು ಎಲ್ಲಿಗೆ ಹೋಗಬೇಕು? ನನ್ನ ಸ್ಥಳ ಯಾವುದು? ಅಮ್ಮ ಊರ್ವಶಿ, ಅಂದೆ ತಳತ್ತಲೆ ಶುಭ ಸೂರ್ಯ ಪ್ರಕಾಶನಂತೆ ಬಂಗಾರದ ಕನಕ ಪುತ್ಥಳಿಯಂತೆ ಆದಿಶೇಷನಿಗೆ ವಜ್ರದಂತೆ ವಿಭ್ರಾಯಿಸುವ ಮಹಾರೂಪತಿಯಾದ ಅಮ್ಮ ಊರ್ವಶಿ, ನಮ್ಮ ತಪಬಲದ ಶಕ್ತಿಯಿಂದ ನಿನ್ನನ್ನು ಜನಿಸಿ ಬಂದಿದ್ದರಿಂದ ನಿನ್ನ ಕೀರ್ತಿ ಮಂಡಲಗಳಿಗೆ ಅಖಂಡವಾಗಿ ಬೆಳೆಯಲು ಖಂಡಿಯ ಪುತ್ರಿ ಕೋಮಲಾ ಗಾತ್ರೆ. ಇಲ್ಲೇ ಶ್ರೀಯಳೇ, ಇಲ್ಲೇ ಶ್ರೀಯಳೇ, ನಿನ್ನ ಹಂಗಾಂಗವನ್ನು ಪ್ರದರ್ಶಿಸಿ ನಮ್ಮನ್ನ ಮೋಗಗೊಳಿಸಿ ಸುಖ ನೀಡಲು ಇರುವವರಿಯಾದ ಅರ್ಥವಾದ ಶ್ರಮ ಪಟ್ಟಿದ್ಯಾ? ಏ ಶ್ರೀಯಳೇ, ನಮಗೆ ಶ್ರೀ ಸಂಘ ಬೇಕಾದರೆ ನವ ಸಮ ಸಂಘ ಸುಂದರಿ ಸ್ತ್ರೀಯರನ್ನು ಸೃಷ್ಟಿಸಬಲ್ಲೆವ. ಬಳಿರೇ ಈ ದೇವೇಂದ್ರ ಮಾಡಿದ ಮಹಾಕುತಂತ್ರಕ ನಿಮ್ಮನ್ನು ಸರ್ವತಾ ನಂಬಲರು ದಾರಿ ಇದು ನಿನ್ನ ಮಂದಿರಕ್ಕೆ ದಾರಿ. ಅಹೋ ನರನಾರಾಯಣರೇ, ಇದುವರೆಗೂ ನಾನು ನಿಮ್ಮೊಂದಿಗೆ ನಡೆದುಕೊಂಡ ರೀತಿ ತಪ್ಪಾಯ್ತೆಂದು ನನಗೆ ಈಗ ಅರಿವಾಯಿತು. ಈಗ ನರನಾರಾಯಣ ನಂತರ ಒಂದು ಗೊತ್ತಾಗ್ತದೆ. ಎನ್ನ ತಪ್ಪನ್ನು ಮನ್ನಿಸಿ ನಿಮ್ಮ ಮುದ್ದು ಕುಮಾರಿಯಾದ ಈ ಊರ್ವಶಿಯನ್ನು ಎನ್ನ ಸಂಗಡ ಕಳಿಸಿಕೊಡುವಂತವರಾಗಿರಿ ಕಂಠಿರ ನರನಾರಾಯಣರೇ. ಸಹಸ್ರ ಕವಚ ಕರ್ಕೊಂಬರಪ್ಪ. ಸಹಸ್ರ ಕವಚ ಕರ್ಕೊಂಬರೇ. ಆಹೋ ವೀರಾದಿ ವೀರರ, ನಮ್ಮ ಸಿಟ್ಟನ್ನು ಬಿಟ್ಟು ಹಂತ ಕಣ್ಣು ಬಿಟ್ಟ ಈ ಪರ ಸುಂದರಿಯಾದ ಈ ಊರಿಸಿ ಜನ ಜೊತೆ ಕಳಿಸಿಕೊಟ್ಟರೆ ಏನಿಗೆ ಮನ ಆನಂದ ಉಂಟಾಗೋದು. ಇದು ಅಲ್ಲದೆ ಈ ಊರಿಸಿ ಅಷ್ಟು ದಿಗ್ಪಾಲಕಂತ ಒಡಿಯನಾದ ದೇವರನ್ನು ಹಚ್ಕೊಳ್ಳೋವನ ಆತನಿಗೆ ತಕ್ಕ ಪಾಠವನ್ನು ಕಲಿಸಿಕೊಟ್ಟಂತಾದ ನರನಾರಾಯಣರ ಮಹಾವೀರರ. ಎಲೈ ಅಂಗಜ, ನೀನು ಹೇಳುವ ಮಾತು ನಿಜ. ನೀವಿರುವ ಸ್ಥಳಕ್ಕೆ ಮುದ್ದು ಮನೆಯಲಾದ ಊರ್ವಶಿಯನ್ನು ಕರೆದೊಯ್ದ ಮೇಲೆ ಮನ ನೋಯಿಸದೆ ಕಂದು ನಿದ್ರಿಗೈ ಬಾರ ಅಂದ ಚಂದದಿಂದ ಅವಳ ಯೋಗಕ್ಷೇಮಗಳು ಸಕಲ ಕಾಲಕ್ಕೂ ವಿಚಾರಿಸುತ್ತಾ ಸಂತೋಷವನ್ನು ಪಡಿಸಬೇಕು. ಅಗ್ರಜ, ಈ ನಮ್ಮ ಕುಮಾರಿಯನ್ನು ಅವರಿವರ ಸ್ಥಳಕ್ಕೆ ಕಳುಹಿಸೋಣ. ನಾವು ಅನ್ನ ಪರ್ವತ ಪ್ರವಾಸಿಗಳಾಗಿ ಆದ ಕಾರಣ ಅವಳ ಜೊತೆ ಕೂಡಿ ಕಾಲಂ ಕಳೆಯಲಾಗುವುದಿಲ್ಲ. ಅಮ್ಮ ಮುತ್ತು ಮುಖದ ಮೋಹದ ಕುಮಾರಿಯಾದ ಊರ್ವಶಿ, ನೀನು ಸಂತೋಷದಿಂದ ಅವರಿವ ನಗರಕ್ಕೆ ಹೋಗಿ ಬರುವಂತಳಾಗ ಪುತ್ರಿ ಕೋಮಲಾ ಗಾತ್ರೆ. ಸಹಸ್ರ ಕವಚ ಹೇ ಊರ್ವಶಿ ಮೇನಕಾದ್ಯ ಸೂರ್ಯ ನಾಯಕರ ಇಂದ್ರ ಮರಕ್ಕೆ ಹೋಗ ಮುನ್ನ ಏನಸು ಮನಸ್ಸು ಸಂತೋಷವನ್ನು ಪಡಿಸಿರಿ. ಆ ನಂತರ ಹೋಗೋಣ ಬಿಂಬ ತೆರೆಯರಿ ಏನು ಮನ ಹರಿಯರಿ. ಅಮ್ಮ ಮಗಳೇ, ನಿನ್ನ ಸುಖ
ಬೋಳಿ ಬಳಿರಲ್ಲ ಈ ಸಾರಥಿ ಭೂಪತಿ ಮಂಗಳತರವಾದ ಅಂಗಳದಲ್ಲಿ ಸುಂಗರ ರಥ ಅಂತ ನಿಲ್ಲಿಸು ಅದಕ್ಕೆ ಕಳಸ ಕಣ್ಣಿಡು ಕಟ್ಟಿಸೋ ಸಪ್ತ ಕುದುರೆ ಜಡಿಸೋ ಛತ್ತರವಾದ ಛತ್ತರ ಸಾಮರ್ಥ್ಯ ಹೊಂದಿಸೋ ಮೊತ್ತ ಮಾಣಿಕ ರಥಕ್ಕೆ ಜಡಿಸೋ ಸರ್ವ ಅಲಂಕಾರದಿಂದ ತಯಾರು ಮಾಡಿಸು ಹಾಗೇ ಊರ್ವಶಿ ಮೇನ ಕಾಯ್ದೆ ಸೂರ್ಯನ ಹಾಕಿರಿ ಈ ರಥದಲ್ಲಿ ಕುಳಿತುಕೊಳ್ಳಿರಿ ಬೋಳಿ ಬಳಿರಲ್ಲ ಈ ಸಾರಥಿ ಭೂಪತಿ ಇಂದ್ರ ಅಮರಾವತಿ ಸೂಟಿನ ರಥವನ್ನು ಪಡುವಂತನಾಗ ಸಾರಥಿ ಓಡಿಸಿದ್ದೇವರ ಜಗಕ್ಕೆ ನಿಮ್ಮಿಟ್ಟದಂತಾಗಲಿ ಭೂಪತಿ. ಜಲರಾಮ್ ಹನುಮಂತಣ್ಣವರು ಈ ಸಾರಥಿ ಪಾತ್ರ 101 ರೂಪಾಯಿ ಮಾಡಿರ್ತಾರೆ. ಆ ಹನುಮಂತಣ್ಣವರಿಗೆ ನಮ್ಮ ಹೃತ್ಪೂರ್ವಕ ಅಭಿನಂದನೆಗಳು. ಬಳಿ ಬಳಿರಲ್ಲ ತಮ್ಮನಾದ ನಾರಾಯಣ ಓ ಅಣ್ಣನಾದ ನರಾರ್ಯ ನಾವು ತಪವನ್ನು ಕೈಯಲು ಏಕೆವಾದ ಸ್ಥಳಕ್ಕೆ ಸೂಟಿನ ರಥವನ್ನು ಬಿಡುವಂತ ಅನುಜ ಈ ಮಾತು ಸಾಚ. ಓಹೋ ಅಣ್ಣಯ್ಯ ನಿನ್ನ ಇಷ್ಟದಂತಾಗಲಿ ಬಳಿ ಬಳಿರಾಯನ ಈ ಸಾರಥ್ಯ ನಮ್ಮ ಅಣ್ಣನ ಆಜ್ಞಾಗಿರು ಸೂಟಿ ನೃತ್ಯವನ್ನು ಬಿಡುವಂತನಾಗ ಸಾರಥ್ಯ ನಿಮ್ಮಿಟ್ಟದಂತಾಗಲಿ ಭೂಪತಿ. ಯಾಕ? ಹೊರ!
ತಿರುವ ಪುಂಡರ ಗುಂಡೆ ಶೀಳ ಅವರ ರುಂಡನೆ ಕಡೆ ಕಡೆ ನೆಲೆದಾಡು ಗಂಡು ಹಸರ ಕುಲ ತಿಮರ ಮಾರ್ತಂಡ ಮಾನವ ದೇವಾ ಹೋರಾತ್ರ ಬೊಕ್ಕ ಹೈರಿಯ ನಾಶಗೋಷಿ ಸಮಸಿ ದಾನವ ಲೋಕೇಶ ಸರ್ವ ಲೋಕಕ್ಕೆ ಲೋಕೇಶನಿಂದ ಈ ವಶ ಮಾನವ ದೇವಾ ಕೋಟಿ ಚಂಡ ಕೆರೆ ಮೇಲಿನ ಇಂಥ ಚಂಡ ಪ್ರಚಂಡ ಭೂಮಂಡಲ ಮಂಡ್ಯಂಬಾಗಿ ಕಡೆ ಕೆಳ ನಡಿ ವಿಚಾರಿಸುವ ನೇನು ಹಟ್ಟದ ಮೇಲೆ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿಸಿ ಬದಿಟ್ಟ ಸಾರಥಿ ಎನ್ನುತ್ತಾರ ದೇವ ಹೇಳಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವ ಹರಿಯಲ್ಲ ಸಾರಥಿ ನಾವದಾರೆಂದರೆ ಯಾರು ದೇವ ಈ ಸೃಷ್ಟಿ ಹುಟ್ಟಿದ ಅವತ್ ಕೆಟ್ಟ ಪುಂಡ್ಯೋಪುರಂ ನಷ್ಟಂ ಗೈದವರ ಪಟ್ಟಂ ಸೊಟ್ಟ ದಿಟ್ಟ ತರದಿಂದ ಅಟ್ಟಾಸಂದ ಸರದ ಭೂಪತಿ ಏಮ ವಿಭ್ರಾಮ ದುಪ್ರಾಶ ಅನ್ನ ಕರದಳ್ಳುವರ ಮಂಡಲ ಗ್ರಾಮಂ ಕಂಡ ಮಿತ್ರ ಅಮ್ಮ ಮೂರ್ಖರ ತರ್ಕಂ ಮಾಡದಿ ವೃತ್ತಾಯ ಚಿಟ್ಟಗೊಂಡರ ಭೂಪತಿ ಭಾಗದ ತೆದ್ದ ತೇಡಿದ ಕುಡೆ ಮೀಶಂ ಕಂಡ ಸಮಸ್ತ ಬಳಗ ವಿಧಿಯನ್ನು ವಿಚಿತ್ರವಂದ ಈ ಧರೆಗ ಉದಿರದವ ಸಾರಥೆ ಭೂಪತಿ ಸೂರ್ಯ ಚಂದ್ರರ ದಿಕ್ಕ ಕಾಣದ ಕಾರ್ಮೊಂಡಕ್ಕೆ ಕತ್ತಲವು ಮುಸುಕಿಕೊಂಡತ್ತ ಸಾರಥೆ ದೇವಾ ಸೃಷ್ಟಿಕರ್ತನ ಸೃಷ್ಟಿಯನ್ನೇ ನಷ್ಟಗೊಳಿಸಿ ಅಂತಕನೆಯ ಕಾಲಂತಕನಾಗಿ ಪಂಕಜಾಕ್ಷರ ಪಿಂಕಂ ಮುರಿದ ನೀಲ ಕಂಠನೆಯ ಗಂಟಲ ಗಾಣನಾಯ ಸೂರರ್ಯ ಪುಂಡರ್ಯ ದರದರ ನಂದಿ ಕುಲ ಸಾಮ್ರಾಟ ಚಕ್ರವರ್ತಿ ದಿಪ್ರಾಸ ಸಾಹಸ ವೀರ ಸಹಸ್ರ ಕವಚ ಮಹಾರಾಜರಿಂದ ಅಲೆಗಳ ಬಿಡಲು ಜೈವೀರ್ಯ ಮುಗಿಸಿದ ಹೋದರೆ ಬಂಗಾರದಿಂದ ಕಂಗೊಳಿಸಿ ಬೈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವಾ ದಿವ್ಯ ಪ್ರಭಾವ ಹುರಿಯಲ ಸಾರಥಿ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನೆಂದರೆ ಏನು ದೇವ ಕ್ಷೇತ್ರ ವಿಚಿತ್ರವಾದ ಕೆತ್ತಿದ ಶಿಲ್ಪ ಸುಂದರ ವರ್ಣ ರಂಜಿತ ರಂಗು ಮಂಟಪ ಮುತ್ತಿನ ಕಂಬಳ ಸರತೆ ದೇವಾ ಸ್ಪರ್ಶದಿಂದ ನೆಲೆಯುವ ವೃಕ್ಷ ನೋಟ ಮೈ ಮರಿಸುವ ಬಂಗಾರದ ಶಿಲ್ಪಳ ಮಠ ದೇವಾ ಶೃಂಗಾರದಿಂದ ರಂಗ ರಂಗಿಸುವ ಈ ರಂಗ ಮಂಟಪಕ್ಕೆ ದಿಗ್ವಿಜಯ ಕೈದು ಫೈನಂದರೆ ಮುಡಿಪಡೆದ ನಮ್ಮನ್ನು ವಜ್ರ ಹಿಡಿಸ್ಕೊಂಡ ನಮ್ಮ ಧನಜ ಕುಲದ ಹಿರಿಯರ ಆತ್ಮಕ್ಕೆ ಶಾಂತಿ ತರಬೇಕೆಂದ್ರೆ ಸಮಾಧಾನಕ್ಕೆ ಬರಲಾತಿ ಖಂಡಿತ ತಿಳಿಯಿತು ಭೂಪತಿ ಮುಂದೇನು ಸಂಗತಿ ಸಾರಥೆ ಭೂಪತಿ ಇನ್ನು ತಡವಾದ್ದಕ್ಕೆ ಅಲ್ಲೇಶಂ ಮಾಡದ ಆದಮನ ಮೊರತಿ ನಗರಕ್ಕೆ ಸೂಟಿಂದ ರಥವನ್ನು ಬಿಡುವಂತ ನಾವೇ ಸಾರಥೆ ನಿಮ್ಮ ದೇವೇಂದ್ರ ಸಜಿ ದೇವೇಂದ್ರ ದೇವೇಂದ್ರ ಇದೇ ಕೊರ್ಲಗುಂದಿ ಗ್ರಾಮದ ಮಾಬುಷಣ್ಣವರು ದೇವಾ ಎನ್ನ ಅಂತಪುರಕ್ಕೆ ಹೋಗಿ ಎನ್ನ ಸತಿಗಳ ಸತಿದೇವಿಯನ್ನು ಕರ್ಕೊಂಬರೋ ಸಾರಥಿ ಅತಿ ಜಾಗೃತಿ ಯಪ್ಪ 4 ಗಂಟೆ ಬಂದು ಕೂತ್ಕೊಂಡ್ಳು ಮರಯಮ್ಮ ಅಡಿಗೆ ಮಾಡೋದ್ ಬಿಟ್ಟು ಐಶ್ವರ್ಯ ಮತ್ತು ಮೇಲೆ ಕೇಳ ಸುಂದರಿ ಮನೋಹರಿ ಹೌದಾ ದೇವೇಂದ್ರ ಮಹಾರಾಜ ಸುಂದರಿ ನನ್ನನ್ನು ಕರೆಸಿದ ಕಾರಣವೇನು ಅಂತ ಕಾರ್ಯವಿರುವುದ ಸುಂದರಿ ಯಾವ ಕಾರ್ಯ ಯಾವ ಕಾರ್ಯ ಅಂತ ಕಾರ್ಯವಿರುವುದ ಸುಂದರಿ ಏನು ಚೆನ್ನಾಗಿ ಹೇಳು ಸುಂದರಿ ಹೇಳುವನ ಕೇಳು ಸುಂದರಿ ನರಳನ್ನು ಕಾಣುವ ಲತೆಯಂತೆ ಬಿಸಿಲಿಗೆ ಬಾಡಿದ ಹೂವಂತೆ ಸೋಕಿದೆ ಈ ಮಗವೇಗೆ ಏನು ನಿನ್ನ ಚಿಂತೆ ಹೇಳೆ ನನ್ನ ಕಾಂತೆ ನರಳನ್ನು
ಹಲೋ ಚೆಕ್ ಹಲೋ ಹಲೋ ಚೆಕ್ ಹಲೋ ಅಹೇ ಸರ್ವಸುರ ನಾರಿಗಳು ಶ್ರೇಷ್ಠಳಂದ ಸತಿದೇವಿಯೇ ಕಾಂತ ಮಂದ ಮಾರುತನಾಗಿ ಚಂದ ಚಂದವಾಗಿ ಬೀಸುವ ತಂಗಾಳಿಯಂ ಕಂಡು ನಗಮುಖದಿ ಹೇಗೆ ನೆಲೆಯುತ್ತಿರೋದು. ಹೌದು ಪ್ರಿಯ. ಅರುಣೋದಯ ಕಿರಣಕ್ಕೆ ಪ್ರಜ್ವಲಿಸುವ ಪ್ರಕೃತಿಯನ್ನು ನೋಡು. ಹಾಗೆ ಮುದ್ದು ಮುಖ್ಯಳಾದ ಚಂದ್ರಮುಖಿ ಸುಂದರ. ಇಂಥ ಸುಂದರ ಸಮಯದಲ್ಲಿ ನಿನ್ನ ಗಾನ ನರ್ತನದಿಂದ ಎನ್ನ ಮನಸ್ಸು ತುಂಬಾ ಸಂತೋಷವಾಯಿತು. ಏನಕ್ಕೆ ದೇವೇಂದ್ರ ಮಹಾರಾಜ ಗಾನವನ್ನು ಹಾಡೆಂದು ಹೇಳಿದೆಯಾ? ಹೌದು ಸುಂದರಿ. ಹೇಳಲೇ? ಹೇಳು ಸುಂದರಿ. ಸಂತ ಸರಳು ಸಮಯ ಮರೆಯೋಣ ಚಿಂತೆಯ ಇದರನ್ನೇ ಚೈತ್ರ ಕಾಲ ಇದರನ್ನೇ ಚೈತ್ರ ಕಾಲ. ದೇವೇಂದ್ರ ಮಹಾರಾಜ ಸುಂದರಿ ನಿನ್ನ ವೈಭೋಗ ಎಷ್ಟೊಂದು ಹೇಳಲಿ? ಎಷ್ಟೊಂದು ಹೇಳು ಸುಂದರಿ. ಹೇಳಲೇ? ಹೇಳು ಸುಂದರಿ. ಸಂತಸ ಹರಳುವ ಸಮಯ ಮರೆಯೋಣ ಚಿಂತೆಯ ಇದರನ್ನೇ ಚೈತ್ರ ಕಾಲ ಇದರನ್ನೇ ಚೈತ್ರ ಕಾಲ. ಮುಂಜಾನೆ ಬಣ್ಣ ಹೃದಯದೊಳಗೆ ಸಂತೋಷಗಾನ. ಮಂಜಿನಲೆಗಳ ಮುಂಜಾನೆ ಬಣ್ಣ ಹೃದಯದೊಳಗೆ ಸಂತೋಷಗಾನ. ನೀನು ನಗುವ ಸಮಯ ಪ್ರಿಯ ಏ ಆಲೋಚೇನು ದೇವೇಂದ್ರ ಸುಂದರಿ. ಇದರನ್ನೇ ಚೈತ್ರ ಕಾಲ ಇದರನ್ನೇ ಚೈತ್ರ ಕಾಲ. ದೇವೇಂದ್ರ ಮಹಾರಾಜ ಏ ಸುಂದರಿ. ನೀನು ಹೇಳಿದಂತೆ ಗಾನವನ್ನು ಹಾಡಿ ನರ್ತನವನ್ನು ಮಾಡಿರುವೆನು. ಮುಂದಿನ ಕಾರ್ಯವನ್ನು ಹೇಳಿದರೆ ನಾನು ನಡೆಸಿಕೊಡುವೆನು ಕಾಂತ ಗುಣವಂತ. ನನ್ನ ಪ್ರೀತಿ ಸತಿಯಳಾದ ಸತಿದೇವಿಯೇ, ನಿನ್ನ ಶೃಂಗಾರ ನಾಟ್ಯ ಸಂಪಾದ ಗಾನವಂ ಕೇಳಿ ಬಹಳ ದಿನಗಳದವು. ಹಾ ಆದ ಕಾರಣ ನಿನಗೆ ಬೇಕಾದ ವರವಂ ಬೇಡು ತಕ್ಷಣದಿ ನೆರವೇರಿಸಿಕೊಡುವೆ. ಕಾಮಿನಿ ಕಲಾಂಸ ಕಾಮಿನಿ. ಪ್ರಿಯ ಸುಂದರಿ. ನಾನು ಕೇಳಿದ ವರವನ್ನು ಕೊಡುವೆಯಾ? ಹೌದು ಸುಂದರಿ. ಹೌದೇ? ಹೌದು ಸುಂದರಿ. ಪ್ರಿಯ ಸುಂದರಿ ಹೇಳಲೇ? ಹೇಳುವೆ ಸುಂದರಿ. ಹಾಲೋ ಹಣ್ಣು ಹಾಲೋ ಹಣ್ಣು ಹಾಲೋ ಹಣ್ಣು ಕೋಡೆ ಹಣ್ಣ ಕೋಡೆ ಆಗ ಹನುಮ ನಾನು ನೀನು ಜೋಡೆ ಬಳೆ ಬಾರ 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 ಬಾರಿ ನರದ ನನ್ನ ಭಂಗದ ತೇಜ ಬಾರ ಬಾರಿ ನರದ ನನ್ನ ಭಂಗದ ತೇಜ. ಹಾಲೋ ಹಣ್ಣು ಹಾಲೋ ಹಣ್ಣು ಹಾಲೋ ಹಣ್ಣು ಕೋಡೆ ಹಣ್ಣ ಕೋಡೆ ಆಗ ಹನುಮ ನಾನು ನೀನು ನಿನ್ನ ಮೇಲೆ ನನ್ನ ಮನಸ್ಸು ಬಾಳ ಐತೆ ಯಾಕೋ ಏನೋ ನಿನ್ನ ನೋಡಿ ಮನಸ್ಸು ಬಂದಿದೆ. ನಿನ್ನ ಮೇಲೆ ನನ್ನ ಮನಸ್ಸು ಬಾಳ ಐತೆ ಯಾಕೋ ಏನೋ ನಿನ್ನ ನೋಡಿ ಮನಸ್ಸು ಬಂದಿದೆ.
ಬಂಗಾರ ಬಾಳಿನ ರಾಜ ನನ್ನ ಬಣ್ಣದ ತೇಜ ಹಾಲು ಹಣ್ಣು ಹಾಲು ಹಣ್ಣು ಹಾಲು ಹಣ್ಣು ಕೋಡೆ ನನ್ನ ಕೋಡೆ ಆಗ ಹಗುವ ನಾನು ನೀನು ಜೋಡಿ ನಾನು ನೀನು ಜೋಡಿ ನಾನು ನೀನು ಜೋಡಿ ಪ್ರಿಯಾ, ನಿನಗೆ ಯಾವ ವರ ಬೇಕು ಕೊಡುವೆನೆಂದು ಹೇಳಿದೆಯಲ್ಲ, ಹೌದು ಸುಂದರಿ. ನೀನೇ ನನಗೆ ದೊಡ್ಡ ವರವಲ್ಲವೇ? ಹೌದು ಸುಂದರಿ. ಮತ್ತೇನು ಬೇಕಾಗಿರುವುದು? ದೇವೇಂದ್ರ ಮಹಾರಾಜ, ಸುಂದರಿ, ಮುಂದೆ ನಮಗೆ ಏನು ಆಪತ್ತು ಬರೋದು ಎಂದು ನನ್ನ ಮನದಲ್ಲಿ ಬುಗುಲಿ ಬುಗುಲಿ ಎಂದು ಭಯವಾಗುತ್ತಿರುವುದು. ಏತಕ್ಕೆ ಭಯ ಸುಂದರಿ? ನಾನೇ ಇದಕ್ಕೆ ತನಕ ಗತಿಯನ್ನು ಮಾಡಬೇಕು ಕಾಂತ ಗುಣವಂತ. ಹರಿಜನ ವಂಡ್ರಪ್ಪ ಇವರು ಶಾಸ್ತ್ರ ಕವಚನ ಪಾತ್ರ ಮಾಡಿದ್ರು 501 ರೂಪಾಯಿ ಮಾಡಿರ್ತಾರೆ. ಅದೇ ಸುಂದರಿ, ಹೇಳುವನೆ ಕೇಳ. ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕವ ಚೆಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಚಲವು ನನ್ನಲ್ಲಿ ಏಕೆ? ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಚಲವು ನನ್ನಲ್ಲಿ ಏಕೆ? ಹುಣ್ಣಿಮೆ ತುಂಬಿಯು ಇನ್ನು ನಿನ್ನ ನೆಂಬೆನು ನಾನು, ನಿನ್ನ ಮಗವು ಕಂಡಾಗ ಜನವು ಕಂಡಾಗ ಚಲವು ನನ್ನಲ್ಲಿ ಏಕೆ? ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕವ ಚೆಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಚಲವು ನನ್ನಲ್ಲಿ ಏಕೆ? ಹುಣ್ಣಿಮೆ ತುಂಬಿಯು ಇನ್ನು ನಿನ್ನ ನಿಂಬೆನು ನಾನು, ನಿನ್ನ ಮಗವು ಕಂಡಾಗ ಜನವು ಕಂಡ ಚಲವು ನನ್ನಲ್ಲಿ ಏಕೆ? ಹುಣ್ಣಿಮೆ ತುಂಬಿಯು ಇನ್ನು ನಿನ್ನ ನಿಂಬೆನು ನಾನು. ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಪಿಂಕವ ಚೆಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಚಲವು ನನ್ನಲ್ಲಿ ಏಕೆ? ಊರು ಮುಂದೆ ವೀರೇಶಪ್ಪ ಇವರು ಸಹಸ್ರ ಕವಚನ ಪಾತ್ರ ಮಾಡಿದ್ರು 501 ರೂಪಾಯಿ ಒಂದು ಹೂವಿನ ಹಾರವನ್ನು ಬಹುಮಾನ ಪ್ರಕಾರ ಮಾಡುತ್ತಾರೆ. ಬರ್ದನಹಳ್ಳಿ ವನ್ನಯ್ಯ ಇವರು ಸಹಸ್ರ ಕವಚನ ಪಾತ್ರ ಮಾಡಿದ್ರು 501 ರೂಪಾಯಿ ಮಾಡಿರ್ತಾರೆ. ಅಹೇ ಸುಂದರಿ, ಸುಂದರ, ಯಾತಕ್ಕೆ ನಿನ್ನ ಮನದೊಳಗಾಬರಿ? ಅಷ್ಟು ದಿಕ್ಪಾಲಕರು ದಿಟ್ಟ ಪುರುಷನಂದನಿಸಿದ ಈ ಗಿರಿನೇಶನ ನಾರೆಲ್ಲರಿಗಾಗಿ ನಿನಗೆ ಭಯ ಉಂಟೆ? ಎಲೆ ಈ ಪುಲ್ಲಲೋಚನಿ, ಈ ವಜ್ರಾಯುಧ ಮಾಡುವೆ ನಿನ್ನ ಪ್ರಾಣ ಪಕ್ಷಿಗಳನ್ನು ಸಂಹರಿಸಿ ತಕ್ಷಣದೇ ಅವರ ಕ್ರೋಧಂ ತರೆದೆ ಏಕಾಂತ ಮಂದಿರಕ್ಕೆ ನಡಿ ನಡಿ ಜಡದಾಂಬಿಕೆ ಎನ್ನ ಪ್ರಾಣಸಖಿ. ನಿನ್ನ ಇಷ್ಟದಂತಾಗ್ಲಿಕ್ಕಂತ ಸಣ್ಣ ಮಾರಣ್ಣ ಇವರು ಕವಚನ ಪಾತ್ರ ಮಾಡಿದಂಥವರಿಗೆ 501 ರೂಪಾಯಿ ಮಾಡಿರ್ತಾರೆ. ಓರ್ವೈ ನಿಂಗಪ್ಪ ಇವರು ಸಹಸ್ರ ಕವಚನ ಪಾತ್ರ ಮಾಡಿದ್ರೆ 501 ರೂಪಾಯಿ ಮಾಡ್ತಾರೆ. ಇನ್ನೊಂದು
ಪಾದಂಟಿ ಸ್ವಾಮಿ 201 ರೂಪಾಯಿ ಮಾಡಿರ್ತಾರೆ. ಬಳಿರಿಯಲ್ಲ ಈ ಸಾರಥಿ ಎಂಬ ಚಾರ ಹೇಳುವನ್ನ ಕೇಳ ಪೋರ ನೋಡು ಈ ಅಮರಾವತಿಯ ವಿಸ್ತಾರ ಎಷ್ಟು ವರ್ಣಿಸದರ ತೀರದ ಇದರ ಶೃಂಗಾರ ಎಲ್ಲ ಪೋರ ಇದೇ ನೋಡು ಇಂದ್ರನ ನಗರ ಚದುರಂಗ ಬಜರ ಅರಮನೆ ದ್ವಾರ ರಂಗು ರಂಗೋಲಿಯ ಚಿತ್ತರ ಕಳಸ ಕನ್ನಡಿಯ ಗೋಪುರ ನೋಡು ವೈಭವದ ಸಾರ ಪಟೋರ್ಪಟ ಕುಲೋತ್ತಮನದಲ ಪಟ ದೈವ ಇದೋ ನೋಡು ನೋಡಿದೀನಿ ದೈವ. ಉದ್ಯಾನವನದ ತೋಟ ನೋಡು ಇದರೊಳಗೆ ಕುಣಿಯುವ ರಂಭ ಊರ್ವಶಿಯರ ಮೈಮಾಟ ಇದೇ ನೋಡು ನರ್ತನ ಸಾಲ ಸುರ ಸುಂದರಿಯರ ಕೂಡುವ ತಾಣದ ನೆಲೆ ಸಾರತೆ ಭೂಪತಿ ಆಕಿರುವರ ಕೊರಳಿಗೆ ಹೂವಿನ ಮೇಲೆ ಎಷ್ಟು ಹೇಳಲಿ ಈ ನಾರಿಯರ ವೈಭವದ ಲೀಲೆ ಸಾರತೆ ಭೂಪತಿ ನಮ್ಮ ವಂಶಜರ ಕಷ್ಟಪಟ್ಟ ಕಡದ ಕ್ಷೀರಾದ ಮೇಲೆ ಉದ್ಭವಿಸಿದ ತದ್ವಸ್ತಗಳಾದ ಕಾಮಧೇನು ಕಲ್ಪವೃಕ್ಷ ಐರಾವತ ಚಿಂತಾಮಣಿ ಅಂಗನ ಮುಂತಾದ ಸಕಲ ಸಂಪತ್ತು ನಮಗೆ ಭಾಗ ಮಾಡಿಕೊಡದೆ ಸೋರ ನಾರಿಯರ ಮಧ್ಯದಲ್ಲಿ ಕಾಮ ಉಲ್ಲಾಸನಾಗಿ ಅನ್ನ ಸರಿಸಮನ ದಾರಿಲ್ಲವೆಂದ ಅಮ್ಮಿನಿಂದ ಮೆರೆಯುವ ಸುನಕನಾದ ಸಹಸ್ರ ಕಂಸನ ಸೆರೆ ಹಿಡಿದ ಅವನ ಸತಿಯರಾದ ಸಚಿರಂಬಾದಿ ನಾಯಕನ ಜಲಮುಡಿಯ ಅಣ್ಣರಮನ ದಾಸನಾಯ ಮಾಡಿಕೊಳ್ಳ ಸಾರುತ್ತ ರಕ್ಕಸದಮ ನೋಡು ನೋಡು ಈ ದೇವೇಂದ್ರನ ಪರಾಕ್ರಮ ನೋಡುವನು ಸ್ವಲ್ಪ ತಾಯಲೆ ಭ್ರಷ್ಟ ಈ ವಜ್ರ ಇದು ಮಾಡುವೆ ನಿನ್ನಯ್ಯ ನಿರ್ನಾಮ ಯಾತಕ್ಕೆ ಬೋಯ್ ಅಂತ ಒದರುತ್ತಿರುವೆ ಲೇ ಭ್ರಷ್ಟ ನಿನ್ನ ದೇಹದ ಕೊಬ್ಬನ್ನು ಇಬ್ಬಾಗ ಮಾಡಿ ಬಿಡುವೆ ಈ ನಿಪ್ಪರಕ್ಕೆ ಅಬ್ಬರಿಸಿ ಬಿಡುವೆ ಭ್ರಷ್ಟ ಕಳೆದುಕೊಳ್ಳಬೇಡ ನಿನ್ನ ಅದೃಷ್ಟ ಬಂಡ ಈಗ ಹಂಡಿಯಲ್ಲಿ ಕಾಲ್ ಬೆಂಡೆ ಜೇಂಕರ ಕಂಡಿ ಏಡಿ ಅಂತೆ ಹತ್ತಕ್ಕೆ ಆಡಿ ಕೊಂಡರೆ ಪುಂಡ ರಕ್ಕಸ ಅಖಂಡಲೆ ನನ್ನ ಕೀರ್ತಿಯ ಕಮಂಡಂ ಕಡೆದ ಗುಂಡಂ ಶೇಳ ದೈತ ಕುಲ ದೇವತೆ ಆದ ಚಂಡೆ ಚಾಮುಂಡಿಯ ಬಲಿಯಂ ಕೊಟ್ಟು ಬಿಡುವ ಬೈಲಿ ಎತ್ತು ಬಾರೆಲ್ಲ ಬದ್ದ ಸೊನ್ನ ದುರ್ಮಾರ್ಗನ ಎಲೆ ಅಸರಪಾಂಬರ ಭ್ರಷ್ಟ ಎನ್ನೋಳು ವೈರೋತ್ತಮ್ ತೊಟ್ಟರೆ ಸೇರುವ ನೀನು ಅಂತಕನಪುರ ಯಾರು ಸೇರುವರು ಸ್ವಲ್ಪ ತಾಯಲೇ ಭ್ರಷ್ಟ ಎಲೆ ರಕ್ಕಸ ಮಧ್ಯಮ ಕುಡಿದ ಮತ್ತನಾಗಿ ಮೂಢ ಮಾತುಗಳನ್ನು ನುಡಿದರೆ ನಿನ್ನ ನಾಲಿಗೆ ಈ ಖಡ್ಗತಿಂ ಸದನೆ ಚೀಳಿ ಬಿಡುವೆ ಬಹು ಎಚ್ಚರದಿಂದ ಮಾತನಾಡ ಪುಂಡ ತಾನ್ನವ ತಗಿವನು ನಿನ್ನ ಶಿರವ ಸುನಕನಾದ ಶಾಸ್ತ್ರಾಕ್ಷ ಎಲೆ ರಕ್ಕಸ ಈ ಸಾಹಸ ವೀರ ಸಹಸ್ರ ಕವಚನ ಮುಂದೆ ನನ್ನ ಶೌರ್ಯ ತೋರಿದ್ರೆ ನನ್ನ ಶರೀರಂ ಶೀಳಿ ಧರೆ ಒಳಗೆ ನಿನ್ನ ಹೆಸರಿಲ್ಲದಂತೆ ಮಾಡ ಸೋರ ನಾರಿಯರಲ್ಲ ನನ್ನ ಶ್ರೇಷ್ಠ ಪುರುಷನಂದಿಸಿ ಸುರನಗರಕ್ಕೆ ಶೃಂಗಾರ ಭ್ರಷ್ಟ ಬಂಡ ರಕ್ಕಸ ನನ್ನ ದನಕನ ಕಾಯ್ದೆ ವಸ್ತುಗಳ ನನ್ನ ಪಾದಕ್ಕೆ ಒಪ್ಪಿಸಿ ಶರಣಾಗತಿಯನಾಗಿ ನಾನು ಹೇಳಿದ ಛಾತಿಯಲ್ಲಿ ಬಿದ್ದಿರ ಮೂಡ ಹೆಚ್ಚಾಗಿ ಮಾತನಾಡಿದರೆ ಬರುವುದು ನಿನಗೆ ಕೇಳ ನನ್ನನ್ನೇನು ಮಾಡುವುದಿಲ್ಲ ಬಂಡ ರಕ್ಕಸ ಹೇಳುವನೆ ಕೇಳು ಅದೇ ಸ್ಥಳ ಭ್ರಷ್ಟ ತುರುಳ ದಾನವ ಬಿಡು ನಿನ್ನ ಬಿಂಗವ ಎನ್ನೊಳು ಬಯಸಿ ವೈರವ ಸೇರುವೆ ಯಮಪುರವ ಎನ್ನೊಳು ಬಯಸಿ ವೈರವ ಸೇರುವೆ ಲೇ ರಕ್ಕಸ ಹೇಳುವರೆ ಕೇಳು ಸ್ಥಳ ಭ್ರಷ್ಟ ದಾನವ ತಗಿವೆನೋ ಇಂದ್ರ ದೇವ ಕೋಳ ರಕ್ಕಸ ಬಲ್ಲೆ ಆಗೋತ ಆಗುವೆ ನೀನಶ ಆಗುವೆ ನೀನಶ ಹೇಳೋ ದುರುಳ ದಾನವ ಬಿಡು ನಿನ್ನ ಬಿಂಕವ ಎನ್ನೊಳು ಬಯಸಿ
ಯಾದವ ಅಷ್ಟ ದಿಕ್ಪಾಲಕರೊಳ ದಿಟ್ಟ ಪುರುಷನೆಂದನಿಸಿದ ಈ ಅಮರೇಂದ್ರನ ಮುಂದೆ ಯಕ್ಕೋಚಿತ ನಿನ್ನಂತ ಹುಡುಗ ಮನುಜನು ಬಿಡಿ ನುಳಿಗಣ್ಣನ್ನು ನುಡಿದರೆ ನನಗೆ ಕೋಪ ಬಾರದು. ಎಲೆ ಹುಲ್ಲು ಮನುಜ, ಎಲೆ ಭ್ರಷ್ಟ, ಹಠ ಮಾರತನದಿಂದ ಹಠವನ್ನೇ ಗೈದಿಯಾ? ಸಹಜವಾಗಿ ಅಯ್ಯೋ ಎಲೆ ಭ್ರಷ್ಟ, ಎಲೆ ಹುಲ್ಲು ಮನುಜ, ಎಲೆ ಯಾದವ ಇಂಥ ಕುಟತ್ತನ ಮುಂದೆ ನೀನೇನು ಬಲ್ಲೆ? ಅವರ ಹೊಟ್ಟೆಗಳ ಸೀಳಿ ಎಲಬಗಳು ಬೆಟ್ಟದಂತೆ ಬಿದ್ದಿರುವವು. ಇಂಥ ಪಟೋತ್ತನ ಮುಂದೆ ನೀನೇನು ಬಲ್ಲೆ? ಬೆಷ್ಟ ಕಳೆದುಕೊಳ್ಳಬೇಡ ನಿನ್ನ ಅದೃಷ್ಟ. ಬುಹಲರಿಯಲ ಕುಲ್ಲ ನಲ್ಲೆಯರ ಮುಂದೆ ಬಂದಂತಿಲ್ಲ ಸಲ್ಲದ ವಾಕ್ಯ ಮೇ ಜಂಬಂ ಕೊಚ್ಚಿಕೊಳ್ಳುವೆ. ಕೊಚ್ಚಿಕೊಂಡರೆ ಬರುವುದೇನಲ್ಲ ಬಂಡ? ನನ್ನಂತ ಕಳ್ಳನ ಜೊಳ್ಳು ಪರುಸೋ ಧಾರ್ ಕಾಣದೇರ ರಂಭ ಊರ್ವಶ ಮೇನಕಾದ ನಾಯಕರ್ಯ ಸಾರಥ ಮಾಡಿಸಿ ಸುರತನದಿಂದ ಬೆರಿಯುವ ಸಣ್ಣನಾದ ಗಿರಿಡೇಶ ನಿನ್ನ ಕಪಟೇಶ ನಿನ್ನಂತ ಚಂಡಲೊಡನೆ ಸಮರಂ ಕೈದಿರ ನಮ್ಮ ದಾನವ ಕುಲಕ್ಕೆ ಕೊಂದು ಬರೋದು ಮೂಡನೆ ಕ್ಷಮಿಸುವ ಬೇಗನೆ ಅತಿ ಜಾಗ್ರತೆಯಿಂದ ಇದ್ದಕ್ಕಿನಲ್ಲ ದಾನವ ಕುಲೋಪ ಆರಿಸವ ನಿನ್ನ ಗಗನ ಮಂಡಲಕ್ಕೆ ನಿನ್ನ ದೀಪ. ಹೊಳರಿಯಲಯ ಹಿರವತ ದೀಪ ಲೇ ರಕ್ಕಸ, ನೋಡು ಬರ್ಗರದಿ ಖಡ್ಗದ ಪ್ರತಾಪ ನನ್ನ ನೇರ ಮಾಡುವುದಲ್ಲ ಬಂಡ. ಎಲೆ ಮೂರ್ಖ ಲೇ ರಕ್ಕಸ, ಒಣವನ ಕೋಪ ದವಡೆಯ ಮೂಲ ಎಂಬ ಗಾದೆ ಮಾತಿನಂತೆ ನಿನ್ನಂತ ಸಿಂಗಗಳ ಕಾಲಾರಣ ಮಾಡುವುದು ಉಚಿತವಲ್ಲ. ಯುದ್ಧಕ್ಕೆ ಸಿದ್ಧನ ಪುರೋತ ಉಳಿಯುವುದಿಲ್ಲ ನಿನ್ನ ಪ್ರಾಣಿಯನ್ನು ಕೈಯುವ ಸರ್ವತ. ಅದೇ ಪ್ರಕಾರವಾಗಿ ಇದ್ದಕ್ಕಿನಲ್ಲದೆ ಬಳಿರಿಯಲ್ಲ ಸಾರಥೆ ಎನ್ನೊಡನೆ ಯುದ್ಧ ಮಾಡಿದ ಪುರಂದರನೆಂಬ ಭಾಮರನ್ನು ಯಾವ ದಿಕ್ಕಿನೊಳಗೆ ಅಡಿಯಕೊಂಡಿರೋನೇನ ಭೂಪತಿ ಅವನ ಸತಿಯಳಾದ ಸಚಿವಂ ಬಂಧಿಸಿ ನಮ್ಮ ಅಂತಪುರ ಕೆಳೆದುಕೊಂಡು ಹೋಗ ನಡಿ ಸರಿದೆ ಬಳಿರಿಯಲ್ಲ ಈ ಸಾರಥೆ ಭೂಪತಿ ನೋಡಿದೆ ಇವಳ ಯಾರದ ರೂಪ ರೇಖಾ ಲಾವಣ್ಯವ ಸಾರಥೆ ಚಿತ್ತ ಛಾತನ ಹೊರಡದಂತೆ ಜಗ ಜಗಿಸುವ ಕೋಲ್ ಮಿಂಚಿನಂತೆ ನಕ್ಷತ್ರ ಮಂಡದ ಧ್ರುವನ ನಕ್ಷತ್ರ ಪ್ರಕಾಶಿಸಿದಂತೆ ಸಾರಥೆ ಭೂಪತಿ ಇವಳ ಮಧ್ಯ ಪ್ರತ್ಯಕ್ಷವಾಗಿ ಕಂಗಳಿಕೆ ಮಂಗಳಕರವಾಗಿ ರಂಗಿಸುವ ಈ ಹಂಗನ ಅಂಗಂಗವ ಹೇಗೆ ಶೃಂಗಾರದಿಂದ ರಂಜಿತಿರೋದು ನೋಡು ನೋಡಿ ಎಲ್ಲ ಸರತೆ ಎಲ್ಲ ಸರತೆ ಭೂಪತಿ ಇವಳ ಮೈ ಕಟ್ಟು ಮೈ ಬಣ್ಣ ನೋಡಿ ಸಣ್ಣ ಇವಳ ನಾಗರ ಬಣ್ಣ ಕುಡ್ಡಿ ನೋಟ ಮೈ ಮಾಟ ಸಾರತೆ ಭೂಪತಿ ನಗುಮುಖದ ಚೆಲ್ಲಾಟ ಭೂಪತಿ ಇವಳ ತನ್ನೆರಡ ಕುಚಧ್ಯಾಂಗಳ ಭಾರಕ್ಕೆ ಮುಂಬಾಗಿ ನಡೆಯುತ್ತಿರುವ ಇವಳ ಅಂಶದ ನಡಿಯಂ ನೋಡಿದೆ ಸರತೆ ಭೂಪತಿ ಇವಳ ವೈಹಾರದ ನಡಿಯಂ ಕಂಡು ಮಯೂರನು ಕಡು ನಾಚಿತ್ತಲ್ಲ ಎನ್ನ ತಲೆಗೆ ಉಚ್ಚೇರಿ ಕಾಮ ಬಾಯಾರಿ ನನಗೆ ದಿಗ್ಭ್ರಮಣ ಉಂಟಾಗುತ್ತಲ್ಲ. ಹೌದು ದೇವ. ಅಲ್ಲ ಏ ಸಾರತೆ ಭೂಪತಿ ಮಂದಾರನು ಬೀಸುವ ತಂಗಾಳಿಗೆ ಮೈ ಹುಂಡಿ ಮನಭ್ರಂತಳಾಗಿ ತನ್ನ ತುಂಬಿದ ಯೌವನ ಪವಮಾದ ಸರಸ ಅಲ್ಲಾಪ ಮನಸೋರ್ವ ಈ ಮಂದಗಾಮಿನ ಅಂದ ಚಂದದ ಅಂದ ನೋಡ ಸರತೆ ಭೂಪತಿ ನಮ್ ವೈರಿಗಳ ಸೇದೆ ಬಡಿಯುವುದಕ್ಕಿದೆ ಒಂದು ಆಯುಧವು ಸಾಕಿ ಅನ್ನುವಂತೆ ಹೃದಯದಳು ಉರಿತಿರುವ ಕಾಮವನ್ನು ಶಾಂತಿಗೊಳಿಸಲ ವರಜಾಕ್ಷಂಬ ಈ ಶ್ರೀರಾತ್ ಎಂದಿದ್ದರೆ ಸಾಕ. ಸರತೆ
ನಮ್ಮ ವಂಶಜರ ಕಷ್ಟಪಟ್ಟು ಪಡೆದ ಸಕಲ ಐಶ್ವರ್ಯ ಅಪಾರಿಸಿ ಬಂಗಾರದ ಒಡಿಯಂದ ಈ ಸಚಿಯನ್ನು ಶೃಂಗಾರಗೊಳಿಸ ಅಮ್ಮಿನಿಂದ ಮೆರೆಯುವ ಈ ಸುರಕನ್ಯೆ ನನ್ನ ಪಟ್ಟದ ರಾಣಿಯನ್ನಾಗಿ ಮಾಡಿಕೊಳ್ಳುವ ಸಾರದೆ ನಿಮ್ಮಿಟ್ಟರಂತಾಗಲಿ ಮಮದಿ, ನಿಮ್ಮಿಟ್ಟರಂತಾಗಲಿ ಮಮದಿ. ಈ ಸಚಿ ಎಂಬ ಸುಗಣ ಕಾಲವತೆ ಅಮರೇಂದ್ರನ ಸತೆ ಎತ್ತಲ ಎಪ್ಪಲನಾದನು ನಿನ್ನ ಎಪ್ಪತೆ ಓಡಿ ಹೋದ ನಿನ್ನ ಗಂಡನನ್ನು ಮರೆ ಎನ್ನ ಗಂಡನೆಂದ ಕರೆ ಇಡಿ ಇಡಿ ಕೈಯ ಕೊಡುವೆ ನಿನಗೆ ಹಬೆಯ ಚಿಂತೆ ಮಾಡದೆ ಸಂತೋಷದಿಂದ ನಮ್ಮ ಅರಮಂದಿರಕ್ಕೆ ಬಾರೆ ನೋಮನರೆ ತೋರಿಸುವ ನಿನ್ಗೆ ಸ್ವರ್ಗದ ದಾರ. ಅಣ್ಣಯ್ಯ, ಅಹೋ ಶ್ರೇಳ, ನೀನು ಧಾರೋ, ನಾನು ವೀರಾದಿ ವೀರ ಶಾಸ್ತ್ರ ಕವಚ ಸುಂದರಿ. ಇಲ್ಲಿಗೆ ತಕ್ಕಾಗಿ ಬಂದಿರುವೆ. ನಿನ್ನ ಗಂಡನ ಮಾಡಿದ ತಪ್ಪಿಗೆ ಸುಂದರಿ. ನನ್ನ ಗಂಡನ ಮಾಡಿದ ತಪ್ಪಿಗೆ ನನ್ನನ್ನು ಶಿಕ್ಷಿಸಬಹುದೇ? ಹೌದು ಸುಂದರಿ. ಸುಂದರಿ ಎಂದು ಕರೆಯಬೇಡ, ಅಹೇ ಶ್ರೀಯಳ, ಸಹೋದರಿ ಎಂದು ಕರೆ. ಅಹೇ ವಸದೇಳ. ಅಣ್ಣಯ್ಯ, ಅಹೋ ಶ್ರೀಯಳ, ಹೇಳಲೆ. ಅದೇನು ವಿಸ್ತಾರ ಸುಂದರಿ. ನ್ಯಾಯವೇನೋ ಅಣ್ಣ ನಿನಗೆ ಹೀಗೆ ಕಾಡುವುದು, ನನ್ನ ಮೇಲಿನ ಆಸೆಯಿಂದ ಹೇಗೆ ಕಾಡುವೆಯ? ಸರಿಗ ನಿನಗೇನೋ ನ್ಯಾಯವೇನೋ ಅಣ್ಣ ನಿನಗೆ ನನ್ನ ಮೇಲಿನ ಆಸೆಯಿಂದ ಹೇಗೆ ಕಾಡುವೆಯ? ಸರಿಯ ನಿನಗೇನೋ ಎನ್ನ ಪತಿಯೋ ಇಲ್ಲದ ಸಮಯದ ನನ್ನನೇನೋ ಕಾಡುವುದೇನೋ? ಎನ್ನ ಪತಿಯೋ ಇಲ್ಲದ ಸಮಯದ ನನ್ನನೇನೋ ಕಾಡುವುದೇನೋ? ಕರವ ಮುಗಿದು ಬೇಡುವೇನ, ಕರವ ಮುಗಿದು ಬೇಡುವೇನ, ಸೆರೆಯ ಬಿಡುವಿಲ್ಲೋ ನಿನ್ನ ಬರುವುದು ಪುಣ್ಯ. ನ್ಯಾಯವೇನೋ ಅಣ್ಣ ನಿನಗೆ ಹೀಗೆ ಕಾಡುವುದು? ನಮ್ಮ ನೀನೇನು ಹೀಗೆ ಬಯಸುವೆಯ? ಸರಿಯ ನಿನಗೇನೋ. ಅಣ್ಣಯ್ಯ, ಅಹೋ ಶ್ರೀಯಳ, ಏನು ಹರಿಯದ ಹೆಣ್ಣು ಮಗಳನ್ನು ಈ ರೀತಿ ಬಾಯಿಗೆ ಬಂದಂತೆ ಮಾತನಾಡುವುದು ನಿನಗೆ ಸರಿಯಲ್ಲ. ಅದಿಯಾತಕ್ಕೆ ತರವಲ್ಲ ಸುಂದರಿ. ಅಣ್ಣಯ್ಯ, ಅಹೋ ಶ್ರೀಯಳ, ನನ್ನ ಪತಿ ಇಲ್ಲದ ಸಮಯದಲ್ಲಿ ನನ್ನನ್ನು ಗೋಳಾಡಿಸುವುದು ನಿನಗೆ ಹಿತವಲ್ಲ. ಯಾತಕ್ಕೆ ತವಲ್ಲ ಸುಂದರಿ. ಏಕೋ ನಿನಗೆ ಕರ ಮುಗಿದ ಸ್ಥಿರವಾಗಿ ಬೇಡಿಕೊಳ್ಳುವೆನು. ನೀನು ಏನು ಬೇಡಿಕೊಂಡರ ನಾನು ಬಿಡಬಲ್ಲನ ಸುಂದರಿ. ಎನ್ನ ಸೆರೆಯನ್ನು ಬೆಟ್ಟಿಲಿಂದ ಹೊರಟೋಗೋ ಹಣ್ಣ ಬರುವುದು ನಿನಗೆ ಪುಣ್ಯ. ಅರೇ ಸ್ತ್ರೀಯಳ, ನಾನೇನು ನನ್ನ ಗಂಡನ ಇಲ್ಲದ ಸಮಯ ನೆರೆದು ನನ್ನ ಮೇಳೆದುಕೊಂಡು ಹೋಗಲು ಬಂದಿಲ್ಲ. ಈಗ ಬಂದಿರುವೆಯಲ್ಲ. ನಾನೇನು ರಣ ಹೇಡಿಯಲ್ಲ. ಅಲೇ ಮಕ್ಕಳ, ಅಣ್ಣಯ್ಯ, ಎನ್ನೊಡನೆ ಯುದ್ಧ ಮಾಡದ ನನ್ನ ಗಂಡನೆಂಬ ಸಂಡಾಲ ನನಗೆ ನಿನ್ನ ಒಪ್ಪಿಸಿ ಜೀವಗಳ್ಳನಾಗಿ ಒಡೆಗಿರೋಣ. ಆದ ಕಾರಣದ ಅದಮನ ಆಶೆ ಬಿಟ್ಟು ನನ್ನ ಮೇಲೆ ಇಷ್ಟಪಟ್ಟು ಸುಮ್ಮನೆ ನನ್ನ ಪಟ್ಟಣಕ್ಕೆ ಬಂದರೆ ಸರಿ. ಇಲ್ಲವಾದರೆ ಇಲ್ಲ ಆಯ್ತಂದ್ರ ಇಲ್ಲವಾಯ್ತೆಂದರೆ ಇಲ್ಲ ಆಯ್ತಂದ್ರ ನನ್ನ ಕೈ ಕಾಲು ಕಟ್ಟಿ ಜರ್ಜರಿ ನಡೆದುಕೊಂಡು ಹೋಗಿ ಕಾಮಿನ ಕಾಲಂಚ ಕಾಮಿನ ಪಾಪಿಷ್ಟ ಪಾಪಾತ್ಮ ಬಾಯಿಗೆ ಬಂದಂತ ಭಗವತ್ರವ್ಯ ಸಹಜವಾಗಿ ಬಂದ ನಿನ್ನ ಬಾಯಲ್ಲಿ ಹುಳ ಬೀಳಲಿ. ನಿನ್ನ ಗಂಡನ ಬಾಯಲ್ಲಿ ಹೊಲಮನೆ, ಎಲೆ ಅದಮನ ಭ್ರಷ್ಟನೇ, ಎಲೆ ಭ್ರಷ್ಟ ಕೋಲಾರ ಕಸ ಎನ್ನ ಪೌರುಷ ಎನ್ನ ಮೇಲೆ ಈ ಪರಿರಾಜ. ಕೋಲಾರ ಕಸ ಎನ್ನ ಪೌರುಷ ಎನ್ನ ಮೇಲೆ ಈ ಪರಿರಾಜ. ಅಂದೆ ನಾರಿಯ
ಹೆಣ್ಣು ಮಗಳೆಂಬ ಪ್ರೇಮವಿಲ್ಲದೆ ಭಾಗ್ಯ ಬಂದಂತ ಪವಿತ್ರವೇ ಸಹಜವಾಗಿ ಮಗಳ ಸುಂದರೇ ಲೋ ಹದಮನೆ ನೀನು ಹಂತ ಬಲವಂತನಾದರೆ ಎನ್ನ ಪತಿಯ ಮುಂದೆ ತೋರಿಸಬೇಕು ನಿನ್ನ ಪೌರುಷವನ್ನು. ನಿನ್ನ ಗಂಡನಲ್ಲಿ ತೋರುವನ ಸಜಿಯಮ್ಮ ಮದ ಮೂರ್ಖಳಲ್ಲಿ ತೋರುವನ ಇಲೋ ಮೂರ್ಖ ಮೂರ್ಖ ಸೊಮ್ಮನೆ ಎನ್ನ ಮೇಲಿನ ಆಸೆಯನ್ನು ಬಿಟ್ಟು ಎನ್ನ ಅಂತಃಪುರವನ್ನು ಬಿಟ್ಟಿಲ್ಲಿಂದ ಹೊರಟು ಹೋಗು ರಕ್ಕಸ, ಬಿಡು ನಿನ್ನ ಕಕ್ಕಸ. ನಾನು ಮರಣವಾದರೆ ಚಿಂತೆ ಅಲ್ಲ, ನನ್ನ ಮರೆಯುವುದಿಲ್ಲ ಸುಂದರ. ಭಂಡ ಮುಂಡೆ ಲೋ ಭಂಡರೆ, ನೀನು ಎಷ್ಟು ಪರಿಯಿಂದ ಬೇಡಿಕೊಂಡರೆ ಎಲೆಗೆ ಕಿಂಚಿತ್ತಾದರೂ ಸಾದ ಬರದ ವಯ್ಯಾರೇ. ವಯ್ಯಾರಿ ಅಂದರೆ ನಿನ್ನನ್ನು ತಯಾರು ಮಾಡಿ ಕಳಿಸಿ ಬಿಡುವರು. ವಯ್ಯಾರೇ ಲೋ ಹದಮನೆ, ಹದಮಳ ಲೋ ಭ್ರಷ್ಟ, ಭ್ರಷ್ಟ ನಿನ್ನ ಗಂಡನೆಂಬ ಚಂಡಾಲನ ನಮ್ಮ ವಂಶಜರು ಕಷ್ಟಪಟ್ಟು ಪಡೆದ ಸಕಲ ಐಶ್ವರ್ಯವನ್ನು ದೋಚಿಕೊಂಡ ತನ್ನ ಸರಿ ಸಮರ ದಾರಿಲ್ಲದ ಕಬ್ಬಿನಿಂದ ಮೆರೆಯುವ ಮೂರ್ಖ ಮೂರ್ಖ ಗೆದ್ದರ ಕಾಲು ಬಿಡುವ ಇಂಥ ಮೂರ್ಖ ಮೂರ್ಖಳ ಗೆದ್ದರೆ ಜುಟ್ಟಿ ಹಿಡಿಯುವ, ಸೋತರೆ ಕಾಲು ಪೀಡುವ ಇಂಥ ಮೂರ್ಖ ದೇವತೆಯನ್ನು ಕ್ಷಮಿಸುವುದು ಯಾವ ಧರ್ಮ? ಮೂರ್ಖಳ ಎಲ್ಲೋ ಹದಮನೆ, ಹದಮಳ ನನ್ನ ಬೇಡದ ಹೇಳದ ಇದ್ದಾರೆ. ನಿನ್ನ ಗಂಡನೇ ಬುದ್ಧಿ ಕಲಿಸುವಂತ ಆಗುದು ನಾರೇ ಇಡೀ ನಮ್ಮ ಹರಮಂದಿರಕ್ಕೆ ಧಾರ್ಯ. ಎಲ್ಲೋ ಭಂಡನೆ, ಮೈ ಮೇಲೆ ಹೇರಿ ಬರುವೆಯ ಸಹಜವಾಗಿ ಸುಂದರೇ. ನಿನ್ನ ಧೈರ್ಯ ಎಷ್ಟೊಂದು ಹೇಳಲಿ. ಹೇಳಲೇಬೇಕು ಸುಂದರೇ. ಹಿಂದಕ್ಕೆ ದೇವತೆಯನ್ನು ಕೆಣಕಿ ತಮ್ಮ ಪ್ರಾಣವನ್ನು ಕಳೆದುಕೊಂಡು ಹೋದರು. ಅವರಂತೆ ನನ್ನನ್ನು ಅದರಂತೆ ನೀನು ನಿನ್ನ ಪ್ರಾಣವನ್ನು ಕಳೆದುಕೊಂಡು ಹೋಗಬೇಡ. ಯಾತಕ್ಕೆ ಸುಂದರೇ? ರಕ್ಕಸ ಬಿಡನೆ ಹೇಳಬೇಡ ಜನ್ಮದ ಸುದ್ದಿ. ರಕ್ಕಸ ಬಿಡನೆ ಹೇಳಬೇಡ ಜನ್ಮದ ಸುದ್ದಿ. ಎನ್ನ ಮೇಲಿನ ಆಸೆಯನ್ನು ಎನ್ನ ಮೇಲಿನ ಆಸೆಯನ್ನು ತೆಗೆದು ಎನ್ನುವೇನಾ ತೆಗೆದು ಎನ್ನುವೇನಾ ಎನ್ನ ಮೇಲಿನ ಆಸೆಯಿಂದ ಹೀಗೆ ಕಾಡುವೆಯ ಸರಿಯ ನಿನಗೇನೋ. ಎಲ್ಲ ಓ ಭ್ರಷ್ಟ, ನಾನು ಎಷ್ಟು ಹೇಳಿದರೆ ನಿನಗೆ ಬುದ್ಧಿ ಬರಲಿಲ್ಲ. ಸಹಜವಾಗಿ ಬರುವುದಿಲ್ಲ ಸುಂದರೇ. ದೇವೇಂದ್ರನ ಸತಿಯಾದ ಎನ್ನನ್ನು ಕಾಡಿ ಈ ಊರಿನ ಮುದ್ವಿಕೆ ಯುವತಿಗೆ ತುತ್ತಾಗಿ ಹೋಗಬೇಡ ಮೂರ್ಖ, ಮಾಡಬೇಡ ಏನೋ ಠಕ. ಮೂರ್ಖಳ ಎನ್ನಂ ಕಂಡರ ಮೃತ ದೇವತೆಯ ತತ್ತರಿಸಿ ನಡುಗೋಳು ಯಮನೊಬ್ಬ ನನ್ನ ಸೇವಕನಾಗಿರೋನ. ಮುಕ್ಕೋಟಿ ದೇವತೆಗಳ ಕಡೆ ಭ್ರಷ್ಟರಾಗಿ ಬಟ್ಟಂ ಬೆಟ್ಟ ಫಲನಗೈದಿರೋರ. ಇನ್ನು ನನ್ನ ಸೈನ್ಯ ಬಿಡಿಸಿರೋ ದಾರಿದವರು ಅವರನ್ನು ನನಗೆ ತೋರು. ಮೂರ್ಖಳ ಮೂರ್ಖ ಎನ್ನಡನ ತರ್ಕ ಮಾಡದ ನೀನೆ ತಕ್ಕಾದ ಪುರುಷನಂದ ಎನ್ನ ತಕ್ಕೆ ಒಳಗೆ ಅಪ್ಪೆ ಅಕ್ಕರನ್ನು ಇರೋದು ಬಟ್ ಕೆಟ್ಟ ಕೆಟ್ಟ ಬಿಡಿ ನಡಿಯ ಮಾಡಿದ್ರ ಚಿತ್ರಪ್ಪ ಮಗ ಮಾರೇಶ್ ಇವರು 501 ರೂಪಾಯಿ ಮಾಡಿದ್ದಾರೆ. ರಾಮರೆಡ್ಡಿ ಇವರು 501 ರೂಪಾಯಿ ಲೋ ಮಾಡಿದ್ದಾರೆ. ಮೂರ್ಖ, ಸರ್ರ ನಿನ್ನ ನಾಲಿ ಅಂಶ ಸಿಳಿ ಬಿಡುವ ಖಂಡಿಯ ಬಂಡ ಮುಂಡ ಓ ಭಂಡನೆ, ಬಂಡಳ ನಿನ್ನ ಕೈಲೇನಾಗುದು ಮೂರ್ಖ. ಜಗ್ಗಿ ಒತ್ತದ